Hello, Doctor. With Dr. Chandrika Anand. ವೆಲ್ಕಮ್ ಟು ಅನದರ್ ಎಪಿಸೋಡ್ ಆಫ್ ಹೆಲೋ ಡಾಕ್ಟರ್. ನಾನು ಗೈನಕಾಲಜಿಸ್ಟ್ ಡಾಕ್ಟರ್ ಚಂದ್ರಿಕಾ ಆನಂದ್ ಅವರ ಜೊತೆ ಇವತ್ತು PCOS ಬಗ್ಗೆನೇ ಮಾತಾಡ್ತಾ PCOS ಮತ್ತೆ ಬೇರೆ ಬೇರೆ ಕಾಯಿಲೆಗಳಿಗೆ ಇರುವಂತ ಸಂಬಂಧಗಳ ಬಗ್ಗೆ ಮಾತಾಡ್ತಿದ್ವಿ ಮ್ಯಾಮ್. ಅದರಲ್ಲಿ ಒಬ್ಸ್ಟ್ರಕ್ಟಿವ್ ಸ್ಲೀಪ್ ಆಪ್ನಿಯಾ ಅಂಡ್ ಲಿವರ್ ಡಿಸೀಸ್ ಈ ಎರಡನ್ನ ಹೈಲೈಟ್ ಮಾಡೋಣ ಅಂತ. ಸೊ ಟು ಬಿಗಿನ್ ವಿತ್ ಒಬ್ಸ್ಟ್ರಕ್ಟಿವ್ ಸ್ಲೀಪ್ ಆಪ್ನಿಯಾ, ನಾನು ಅನ್ಕೊಂಡಿದ್ದು ಗಂಡಸರಲ್ಲಿ ಮಾತ್ರನೇ ಇದು ಹೆಚ್ಚಾಗಿ ಕಾಣಿಸ್ಕೊಳ್ಳುತ್ತೆ ಅಂತ. ಯಾಕಂದ್ರೆ ಒಬ್ರು ಡಾಕ್ಟರ್ ಹತ್ರ ರೀಸೆಂಟ್ ಆಗಿ ನಾನು ಮಾತಾಡ್ತಾ ಅವ್ರು ಹೇಳ್ತಾ ಇದ್ರು, ಡ್ರೈವರ್ಸ್ಗೆ ಇದನ್ನ ಮಾಡಿಸ್ಲೇಬೇಕು ಅನ್ನೋ ಒಂದು ಅಪೀಲ್ ನ ಇವ್ರು ಮಾಡಿದಾರಂತೆ ಸರ್ಕಾರಕ್ಕೆ. ಯಾಕಂದ್ರೆ ಪೀಪಲ್ ವಿತ್ ಒಬ್ಸ್ಟ್ರಕ್ಟಿವ್ ಸ್ಲೀಪ್ ಆಪ್ನಿಯಾ ಅವರು ಗಾಡಿ ಓಡಿಸ್ತಾ ಇದ್ರೆ ನಿದ್ದೆಗೆ ಜಾರ್ ಬಿಡುವಂತ ಚಾನ್ಸಸ್ ಜಾಸ್ತಿ ಇರುತ್ತೆ, ಆಕ್ಸಿಡೆಂಟ್ಸ್ ಆಗ್ಬೋದು ಅದರಿಂದ ಅಂತ. ಅಂಡ್ ಸುಮಾರಷ್ಟು ಡ್ರೈವರ್ಸ್ಗೆ ಇದಿರೋದು ತಿಳಿದು ಬಂದಿದೆಯಂತೆ. ಸೊ ಅಂತವ್ರಿಗೆ ವಿದೇಶಗಳಲ್ಲಿ DLA ಕೊಡಲ್ಲ ಅಂತ ಹೇಳ್ತಾರೆ. ಸೊ ಒಬ್ಸ್ಟ್ರಕ್ಟಿವ್ ಸ್ಲೀಪ್ ಆಪ್ನಿಯಾ ಟೆಸ್ಟ್ ಅಷ್ಟು ಮ್ಯಾಂಡೇಟ್ ಅಲ್ಲಿ, ಬಟ್ ಇಲ್ಲದಿಲ್ಲ. ಸೊ ಹೆಂಗಸರಲ್ಲೂ ಅದರಲ್ಲೂ PCOS ಇರೋರ್ಗೆ ಇದು ಕಾಣಿಸ್ಕೊಳ್ಳುತ್ತೆ ಅನ್ನೋದು ನಿಮ್ಮ ಹತ್ರ ಮಾತಾಡಿದ ನಂತರ ನನಗೆ ಗೊತ್ತಾಗಿದ್ದು. See, as you rightly noticed, you told two things. One, the obstructive sleep apnea is more common in men and it can cause daytime sleeping anta. See, obstructive sleep apnea ಅಂತಂದ್ರೆ ಏನಾಗುತ್ತೆ ಅಂತಂದ್ರೆ, ಈಗ ರಾತ್ರಿ ಮಲ್ಕೊಂಡಾದ್ಮೇಲೆ ಒಂದು ಒಬೇಸಿಟಿಯಿಂದ ಇಲ್ಲ ಶಾರ್ಟ್ ನೆಕ್ಕಿಂದ ಕೆಲವೊಂದು ಹಾರ್ಮೋನ್ ಚೇಂಜಸ್ ಇಂದ ಏನಾಗುತ್ತೆ, ಗೊರಕೆ ಹೊಡಿಯೋಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಗೊರಕೆ ಹೊಡೆಯೋದು ಅಂತಂದ್ರೆ ಒಂದು ಸಾಫ್ಟ್ ಪ್ಯಾಲೆಟ್ನಲ್ಲಿ ಒಂದು ಉಬ್ಯೂಲಾ ಅಂತ ಇರುತ್ತೆ, ಅದು ಆ ಬ್ರೀತಿಂಗ್ ಡಿಫಿಕಲ್ಟಿ ಆದಾಗ ಅದು ವೈಬ್ರೇಟ್ ಆಗಿ ಗೊರಕೆ ಅಂತ ಸೌಂಡ್ ಬರುತ್ತೆ. ಸೊ ಈ ಅಬ್ಸ್ಟ್ರಕ್ಟಿವ್ ಸ್ಲೀಪ್ ಆಪ್ನಿಯಾ ಬಗ್ಗೆ ನೀನು ಎರಡು ಕರೆಕ್ಟ್ ಆಗಿರೋ ಅಬ್ಸರ್ವೇಷನ್ಸ್ ಹೇಳಿದೆ ಸೌಜನ್ಯ. ದಟ್ ಒನ್ ಥಿಂಗ್ ಇಸ್ ಮೋರ್ ಕಾಮನ್ ಇನ್ ಮೆನ್ ಅಂತ, ಆ್ಯಂಡ್ ಇಟ್ ಕ್ಯಾನ್ ಕಾಸ್ ಡೇ ಟೈಮ್ ಸ್ಲೀಪಿನೆಸ್ ಅಂತ. ಸೊ ಈ ಅಬ್ಸ್ಟ್ರಕ್ಟಿವ್ ಸ್ಲೀಪ್ ಆಪ್ನಿಯಾ ಪೆಥಾಲಜಿ ಹೆಂಗಿರುತ್ತೆ ಅಂತಂದರೆ, ಒಂದು ಸಾಫ್ಟ್ ಪ್ಯಾಲೆಟ್ ಇಲ್ಲ ಉಬ್ಯೂಲಾ ಅಂತ ಇರುತ್ತೆ. ಈ ಒಬೇಸಿಟಿ ಇರೋರಿಗೆ, ಶಾರ್ಟ್ ನೆಕ್ ಇರೋರಿಗೆ, ಕೆಲವೊಂದು ಹಾರ್ಮೋನ್ ಇನ್ಫ್ಲೂಯೆನ್ಸಿಂದಾಗಿ ಅದು ರಾತ್ರಿ ಮಲಗುವಾಗ ಗೊರಕೆ ಹೊಡೆಯೋದು ಇಲ್ಲ ಸ್ನೋರಿಂಗ್ ಅಂತ ಏನು ಹೇಳ್ತೀವಿ, ಆ ಸಾಫ್ಟ್ ಪ್ಯಾಲೆಟ್ ತುಂಬ ವೈಬ್ರೇಟ್ ಮಾಡಿದ್ರೆ ಅದು ಸೌಂಡ್ ಪ್ರೊಡ್ಯೂಸ್ ಮಾಡುತ್ತೆ, ದಟ್ ಈಸ್ ಸ್ನೋರಿಂಗ್. ಸೊ ಈ ಅಬ್ಸ್ಟ್ರಕ್ಟಿವ್ ಸ್ಲೀಪ್ ಆಪ್ನಿಯಾ ಅಂತಂದ್ರೆ ಸ್ಟಾಪಿಂಗ್ ಆಫ್ ಬ್ರೆತ್ ಇಸ್ ಕಾಲ್ಡ್ ಆಪ್ನಿಯಾ. ಸೊ ಇದೇನಾಗುತ್ತೆ, ಇದು ಸ್ನೋರ್ ಮಾಡಿ ಅದು ವೈಬ್ರೇಟ್ ಮಾಡಿ ಟೆಂಪರಲಿ ಫಾರ್ ಫ್ಯೂ ಸೆಕೆಂಡ್ಸ್ ಆ ರೆಸ್ಪಿರೇಟರಿ ಟ್ರ್ಯಾಕ್ನ ಕ್ಲೋಸ್ ಮಾಡಿಬಿಡುತ್ತೆ. ಸೊ ಹಾಗೇನಾಗುತ್ತೆ, ಮನುಷ್ಯಂಗೆ ಮಲಗಿರೋರಿಗೆ ಸಡನ್ ಆಗಿ ಉಸಿರು ಸಿಕ್ಕಾಕೊಂಡಾಗಿ ದೇ ಆರ್ ಫೋರ್ಸ್ ಟು ಗೆಟ್ ಅಪ್. ರಾತ್ರಿ ಗೊರಕೆ ಹೊಡಿತಾ ಇರ್ತಾರೆ, ಡೀಪಾಗಿ ಹೋಗಿ ಸಡನ್ ಆಗಿ ಬ್ರೆತ್ ಸ್ಟಕ್ ಆಗಿಬಿಡುತ್ತೆ. ದೆನ್ ದೇ ಟೇಕ್ ಅ ಗ್ಯಾಸ್ಪ್, ಒಂದು ಥರ ಗ್ಯಾಸ್ಪ್ ಮಾಡ್ಕೊಂಡು ಎದ್ದೇಳ್ತಾರೆ, ಎದ್ಬಿಟ್ಟು. ಸೊ ಹಂಗಾಗಿ ಅವ್ರು ರಾತ್ರಿ ಬರ್ತಿ ಈ ಥರ ಮಲಗೋದು ಎದ್ದೇಳೋದು ಮಾಡೋದ್ರಿಂದಾಗಿ ಅವ್ರಿಗೆ ಡೇ ಟೈಮ್ ಡ್ರೌಸಿನೆಸ್ಸು, ಡೇ ಟೈಮ್ ಸ್ಲೀಪಿನೆಸ್ಸು, ಕಾನ್ಸಂಟ್ರೇಟ್ ಮಾಡೋಕ್ಕಾಗದಿರೋದು ಇವೆಲ್ಲ ಕಾಮನ್ ಇರುತ್ತೆ. ದಟ್ ಈಸ್ ವೈ ಆಸ್ ಯು ಟೋಲ್ಡ್ ದಟ್ ವೈ ಇಟ್ ಈಸ್ ಇಂಪಾರ್ಟೆಂಟ್ ಫಾರ್ ದ ಡ್ರೈವರ್ಸ್ to be tested for obstructive sleep apnea anta. But unfortunately even in PCOS ನಲ್ಲಿ obesity 70% ಇರುತ್ತಲ್ವಾ, ಪ್ಲಸ್ ಅವರಿಗೆ ಶುಗರು, BP ಅವೆಲ್ಲನೂ ಕಾಂಪ್ಲಿಕೇಶನ್ಸ್ ಇರೋದ್ರಿಂದ, ಒಬೇಸಿಟಿ ಇರೋದ್ರಿಂದ, ಪ್ಲಸ್ ಇವೆಲ್ಲ ಏನು ಇಲ್ದಿದ್ರು ಮೇ ಬಿ ಬಿಕಾಸ್ ಆಫ್ ದ ಎಕ್ಸೆಸ್ ಆಫ್ ಈಸ್ಟ್ರೋಜನ್ ಆರ್ ಇನ್ಸುಲಿನ್ ಆರ್ ಆಂಡ್ರೋಜನ್, obstructive sleep apnea is found more commonly up to 50% of women with PCOS. ಓಕೆ. ಸೊ ನಮ್ಮ PCOS ಪೇಷಂಟ್ ಬಂತು ಅಂದರೆ, ಅವಳೇನೋ ಇರೆಗ್ಯುಲರ್ ಸೈಕಲಿಂದ ಬಂತು ಅಂದರೆ ನಾವು ಅವಳು ಸ್ಲೀಪ್ ಹಿಸ್ಟ್ರಿ ತೊಗೊತೀವಿ. ನೀನು ಆರಾಮಾಗಿ ನಿದ್ದೆ ಮಾಡ್ತಿದ್ಯಾ, ನಿಂಗೆ ಸ್ಲೀಪ್ ಡಿಸ್ಟರ್ಬೆನ್ಸ್ ಇದೆಯಾ, ಡೇ ಟೈಮ್ ನಿಮಗೆ ತೂಕೊಡ್ಕೆ ಬರುತ್ತಾ, ನಿದ್ದೆ ಬರುತ್ತಾ ಅಂತೆಲ್ಲ ನಾವು ಕೇಳ್ತೀವಿ. ದೇರ್ ಇಸ್ ಅಬ್ಸ್ಟ್ರಕ್ಟಿವ್ ಸ್ಲೀಪ್ ಆಪ್ನಿಯಾ ಕ್ವೆಶ್ಚನಿಯರ್ ಅಂತ ಕೂಡ ಇರುತ್ತೆ, ಅದರಲ್ಲಿ ತುಂಬ ಡೀಟೇಲ್ ಆಗಿ ಕೊಡ್ತಾರೆ. ಅದನ್ನೆಲ್ಲನೂ ನಾವು ಮಾಡಿಬಿಟ್ಟು ಇನ್ ಕೇಸ್ ಅವ್ರಿಗೆ ಆ ಥರ ಇದೆ ಅಂತಂದರೆ ಸ್ಲೀಪ್ ಸ್ಪೆಷಲಿಸ್ಟ್ ಅಂತ ಹೇಳ್ತಾರೆ, ಪಲ್ಮನಾಲಜಿಸ್ಟ್ ಹತ್ರ ಕಳಿಸ್ತೀವಿ. ಅವರು ಸ್ಲೀಪ್ ಸ್ಟಡಿ ಅಂತ ಮಾಡ್ತಾರೆ. ಅವ್ರಿಗೆ ಈ ಥರ ಸ್ಲೀಪ್ ಇಂಡ್ಯೂಸ್ ಮಾಡಿ ಯಾವ ರೀತಿ ಆಗುತ್ತೆ ಅಂತ ಸ್ಟಡಿ ಮಾಡಿ ಅವ್ರು ಅದಕ್ಕೆ ವೆಯ್ಟ್ ಲಾಸ್ ಹೇಳ್ತಾರೆ, ಮತ್ತು ಕೆಲವೊಂದು ಡಿವೈಸಸ್ ಇರುತ್ತೆ, ಸ್ನೋರಿಂಗ್ ಮಾಡದೇ ಇರೋ ಥರ ಡಿವೈಸಸ್ ಎಲ್ಲನೂ ಕೊಟ್ಟು ಅವ್ರಿಗೆ ಒಂದು ಕಂಫರ್ಟಬಲ್ ಸ್ಲೀಪ್ ಮತ್ತು ಈ ಆಪ್ನಿಯಾ ಬರದೇ ಇರೋ ಥರ ಪ್ರಿವೆಂಟ್ ಮಾಡ್ತಾರೆ. ಓಕೆ. ಸೊ ಒಂದು ಒಬ್ಸ್ಟ್ರಕ್ಟಿವ್ ಸ್ಲೀಪ್ ಆಪ್ನಿಯಾ, ಮತ್ತೊಂದು ಲಿವರ್ ಡಿಸೀಸ್ಗೂ PCOSಗೂ. ಸೊ ಯು ವಿಲ್ ಬಿ ವಂಡ್ರಿಂಗ್, ಈ PCOS ಅನ್ನೋ ಒಂದು ಹಾರ್ಮೋನ್ ಇಶ್ಯೂಗೂ ಲಿವರ್ಗೂ ಏನು ಸಂಬಂಧ ಅಂತ. ಸಿ ಈಸ್ಟ್ರೋಜನ್ ಜಾಸ್ತಿ ಆಗಿ ಒಬೇಸಿಟಿ ಜಾಸ್ತಿ ಆಗಿರೋದ್ರಿಂದ ಅಪ್ ಟು 70% ಆಫ್ ವಿಮೆನ್ ವಿತ್ PCOS ಕ್ಯಾನ್ ಹ್ಯಾವ್ ಅ ಫ್ಯಾಟಿ ಲಿವರ್. ಈಗ ನೀವು ಸ್ಕ್ಯಾನ್ ಮಾಡಕ್ಕೆ ಹೋದಾಗ ಫ್ಯಾಟಿ ಲಿವರ್ ಅಂತ ಕೊಡ್ತಾರೆ. ತುಂಬಾ ಜನ ಬರ್ತಾರೆ, ಇದೇನು ಮೇಡಮ್ ಫ್ಯಾಟಿ ಲಿವರ್ ಅಂತ ಬಂದಿದೆ ಅಂತಾರೆ. ದಟ್ ಮೀನ್ಸ್ ದರ್ ಇಸ್ ಎಕ್ಸೆಸ್ ಆಫ್ ಫ್ಯಾಟ್ ಡಿಪಾಸಿಷನ್ ಅಮಾಂಗ್ ದ ಲಿವರ್ ಸೆಲ್ಸ್ ಅಂತ. ಸೊ ದಟ್ ಈಸ್ ಅಗೇನ್ ಪಾಸಿಟಿವ್ ಇನ್ ಆಲ್ಮೋಸ್ಟ್ 70% ಆಫ್ ವಿಮೆನ್ ವಿತ್ PCOS. ಇವನ್ ಯಂಗ್ಸ್ಟರ್ಸ್ ಕೂಡ ಫ್ಯಾಟಿ ಲಿವರ್ ಬರ್ತಾ ಇದೆ. ಈ ಫ್ಯಾಟಿ ಲಿವರ್ ಅಂದರೆ ಇದೇನು ಎಕ್ಸ್ಟ್ರಾ ಡಿಪಾಸಿಟ್ ಆಗುತ್ತೆ, ಅದು ಅಲ್ಲೇ ಪೆಥಾಲಜಿ ಮಾಡಿಕೊಂಡು ಚೇಂಜಸ್ ಮಾಡಿಕೊಂಡು ಅಪ್ ಟು ಒಂದು 10 to 15% ಜನರಿಗೆ ಸಿರೋಸಿಸ್ ಆಗುತ್ತೆ. ಈಗ ನೀವು ಕೇಳಿರ್ತೀರಾ, ಲಿವರ್ ಸಿರೋಸಿಸ್ ತುಂಬ ಕುಡಿದು ಲಿವರ್ ಫೇಲ್ಯೂರ್ ಆಗೋಗಿದೆ, ಅವ್ರಿಗೆ ಜಾಂಡಿಸ್ ಬಂದೋಗಿದೆ, ಹೊಟ್ಟೆ ದಪ್ಪ ಆಗೋಗಿದೆ, ಅವ್ರ ಲಿವರ್ ಸಿರೋಸಿಸ್ ಇಂದ ಸತ್ತೋಗ್ಬಿಟ್ರಂತೆ ಅಂತ ನೀವು ಕೇಳ್ತಿರ್ತೀರಲ್ಲ. ದಟ್ ಸಿರೋಸಿಸ್ ಕ್ಯಾನ್ ಹ್ಯಾಪನ್ ಇಫ್ ದರ್ ಇಸ್ ಫ್ಯಾಟಿ ಲಿವರ್. ಅಪ್ ಟು 10 to 15% ಆಫ್ ಪೀಪಲ್ can end up in a liver cirrhosis. Also ಈ ಲಿವರ್ ಸಿರೋಸಿಸ್ ಇರೋರು 2 to 3% ಲಿವರ್ ಕ್ಯಾನ್ಸರ್ ಆಗ್ಬೋದು. Can you believe where is the connection? A young girl with a bad lifestyle, with so much of environmental toxins and a irregular cycle and lack of sleep cycle ಇಂದ ಒಂದು ಇನ್ನೋಸೆಂಟ್ ಆಗಿ ನಮಗೇನು
ಟೀನೇಜರ್ PCOS ಅಂತ ಬಂದಿರೋರು ಅವ್ರಿಗೆ ಏನು ಟ್ರೀಟ್ಮೆಂಟ್ ಕೊಡದೆ ಪ್ರಿವೆಂಟ್ ಮಾಡದೆ ಹೆಲ್ತಿ ಲೈಫ್ ಸ್ಟೈಲ್ ತೊಗೊಳ್ದೇ ಇದ್ರೆ ಡಾಕ್ಟರ್ ಹತ್ರ ಹೋಗದೆ ಇದ್ರೆ ಏನೆಲ್ಲ ಡ್ಯಾಮೇಜ್ ಆಗುತ್ತೆ ಅನ್ನೋದು ಇಟ್ ಈಸ್ ವೆರಿ ವೆರಿ ಡಿಸ್ಟರ್ಬಿಂಗ್ ಫಾರ್ ಅಸ್ ಅಂಡ್ ಇಟ್ ಕ್ಯಾನ್ ಕಾಸ್ ಎ ಲಾಟ್ ಆಫ್ ಪ್ರಾಬ್ಲಮ್ಸ್ ಇನ್ ದ ಫ್ಯೂಚರ್ ಆಲ್ಸೋ. ಇನ್ಫ್ಯಾಕ್ಟ್ ಫಸ್ಟ್ ಎಪಿಸೋಡ್ ಅಲ್ಲಿ ನೀವು ಹೇಳಿದ್ ನನಗೆ ನೆನಪಿದೆ, ತುಂಬಾ ಸ್ಟೈಲಿಶ್ ಟರ್ಮ್ ಆಗೋಗಿದೆ, ಪಿಕಾಡ್ ಇದೆ, ಪಿಕಾಸ್ ಇದೆ ಅಂತ ಹೇಳೋದು. ಅಂಡ್ ತುಂಬಾ ಕಾಮನ್ ಆಗಿ ಆರಾಮಾಗಿ ಹೇಳ್ತಾರೆ. ಬಟ್ ಇದರಿಂದ ಏನೇನೆಲ್ಲ ಆಗ್ಬೋದು ಅಂತ ನೋಡಿದಾಗ, ಒಂದು ನಮ್ಮ ಮುಂದಿನ ಜನರೇಷನ್ಗೆ ವಿ ನಾಟ್ ಪ್ರೊಡ್ಯೂಸಿಂಗ್ ಅ ಹೆಲ್ದಿ ಜನರೇಷನ್, ಅದು ನಮ್ದೇ ಫಾಲ್ಟ್ ಆಗುತ್ತೆ. ಅಂಡ್ ನಮ್ಮ ಓಲ್ಡ್ ಏಜ್ ನ ಕೂಡ ಬರೀ ಕಾಯಿಲೆಗಳಿಂದಾನೇ ನಾವು ಕಳಿಬೇಕಾಗುತ್ತೆ ಇಫ್ ನಾಟ್ ಟೇಕನ್ ಕೇರ್ ಅಟ್ ದ ರೈಟ್ ಟೈಮ್. ಎಕ್ಸಾಕ್ಟ್ಲಿ. ಸಿ ವಿ ಕಾಂಟ್ ಎಜುಕೇಟ್ ಆಲ್ ದಿಸ್. ಈಗ ಒಂದು ಪೇಷಂಟ್ ನಮ್ಮ ಹತ್ರ ಬಂದರೆ ನಾವು ಇಷ್ಟೆಲ್ಲನೂ ಎಕ್ಸ್ಪ್ಲೇನ್ ಮಾಡೋಕ್ಕಾಗಲ್ಲ. ಈಗ ಅವ್ರೇನೋ ಎಕ್ಸ್ಟ್ರಾ ಹೇರ್ ಗ್ರೋತ್ ಆಗ್ತಿದೆ ಅಂತ ಬಂದರೆ ಸ್ಕಿನ್ ಡಾಕ್ಟರ್ ಕೂತ್ಕೊಂಡು ನಿಮ್ಗೆ ಲಿವರ್ ಕಾಯಿಲೆ ಬರುತ್ತೆ ಅಂತಂದರೆ ಅದೊಂಥರ ಜನರಿಗೆ ಸೆನ್ಸೇ ಆಗೋದಿಲ್ಲ. ಸೊ ದಟ್ ಈಸ್ ದ ರೀಸನ್ ಪೀಪಲ್ ಹ್ಯಾವ್ ಟು ಬಿ ಮೇಡ್ ಅವೇರ್ ಅಬೌಟ್ ಆಲ್ ದ ಕಾಂಪ್ಲಿಕೇಶನ್ಸ್, however rare it is, so that they are protected and they lead a good healthy lifestyle throughout their life. ಆಲ್ಸೋ ಮೇ ಬಿ ನೆಕ್ಸ್ಟ್ ಟೈಮ್ ನಾವು ಡಾಕ್ಟರ್ ಹತ್ರ ಹೋದಾಗ ಯೂಶಲಿ ನಾವು ಗಮನಿಸ್ತೀವಿ ದಟ್ ನಾನು ಏನಕ್ಕೋ ಹೋದೆ, ಅವ್ರು ನೋಡಿದ್ರೆ ಎಷ್ಟೆಲ್ಲ ಟೆಸ್ಟ್ ಬರ್ಕೊಟ್ರು ಅಂತ ಏನ್ ಕಂಪ್ಲೇಂಟ್ ಮಾಡ್ತಾರೆ. ಮೇ ಬಿ ಇಟ್ಸ್ ಬಿಕಾಸ್ ಆಫ್ ದಿಸ್ ರೀಸನ್, ಅಂದ್ರೆ ಏನೇನ್ ಕಾಂಪ್ಲಿಕೇಶನ್ ಬರ್ಬೋದು ಎಲ್ಲ ಟೆಸ್ಟ್ ಮಾಡಿಸ್ಬಿಡೋಣ, ಲೆಟ್ ಇಟ್ ಬಿ ನಾರ್ಮಲ್ ಅಂತ. Absolutely. Totally makes sense. ಐ ಹೋಪ್ ನಿಮಗೂ ಈ ಎಜುಕೇಟಿವ್ ಸೀರೀಸ್ ಇಷ್ಟ ಆಗ್ತಿದೆ ಅಂತ. ನಿಮ್ಮ ಕಮೆಂಟ್ಸ್ಗಳಿಗೆ ವೇಟ್ ಮಾಡ್ತಾ ಇರ್ತೀವಿ ನಾವು. ಆಲ್ಸೋ ಆನ್ ಇನ್ಸ್ಟಾಗ್ರಾಮ್ ಡಾಕ್ಟರ್ ಚಂದ್ರಿಕಾ ಆನಂದ್ ಫಾಲೋ ಮಾಡಿ. ಯೂಟ್ಯೂಬ್ ಅಲ್ಲಿ ರೆಗ್ಯುಲರ್ ಆಗಿ ವಿಡಿಯೋಸ್ಗಳನ್ನು ಅಪ್ಲೋಡ್ ಮಾಡ್ತೀವಿ. ಆಲ್ಸೋ ಆನ್ ಇನ್ಸ್ಟಾಗ್ರಾಮ್ ಆ್ಯಂಡ್ ಆನ್ ಫೇಸ್ಬುಕ್. ಥ್ಯಾಂಕ್ ಯು ಫಾರ್ ವಾಚಿಂಗ್. Hello, Doctor. With Dr. Chandrika Anand.